ಸಮಾಧಾನ ಮಾಡ್ಕೊ ನಿರೋಷ. ಹೇಗಿತ್ತು ಹೇಗಾದ ನೋಡಿದ್ರೆ ಅಳು ಬರಲ್ವ ಸಾಕ್ಷಿ? ನನಗೂ ಅಳು ಬರುತ್ತೆ ಕಣೆ, ಆದ್ರೆ ಏನ್ ಮಾಡೋದು? ಅವನ ಮುಂದೆ ನಾವು ಅಳಬಾರ್ದು ಅಲ್ವಾ? ಆದಿತ್ಯನ ಈ ಸ್ಥಿತಿಗೆ ತಂದವ್ರು ಏನಾದ್ರೂ ನನ್ನ ಕಣ್ಮುಂದೆ ಸಿಕ್ಕಿದ್ರೆ ಅವ್ರನ್ನ ಸುಮ್ಮನೆ ಬಿಡಲ್ಲ. ಕ್ರಿಮಿನಲ್ ನಮ್ಮ ಆದಿತ್ಯನ್ ಈ ತರ ಆಗೋದಕ್ಕೆ ಇವನೇ ಕಾರಣ. ಇವನನ್ನ ನಾನು ಸುಮ್ಮನೆ ಬಿಡಲ್ಲ. ಸುಮ್ಮನೆ ಇರೋ ನಮ್ಮ ಆದಿತ್ಯನ್ಗೆ ಇವರ ಕಣೆ ಹೊಡೆದು ಬಡ್ದು ಮಾಡಿರೋದು. ಏನೇನ ಇಲ್ಲಿ ಸಾಬ್? ನಮ್ದು ಭೇಟಿ ನಿರೋಷಗೆ ಇಲ್ಲಿಂದ ಫೋನ್ ಮಾಡಿತ್ತು, ಅದಕ್ಕೆ ನೋಡಕ್ಕೆ ಬಂದೆ. ನೋಡದ್ ಮಾತ್ರ ಅಲ್ಲ, ಆದಷ್ಟು ಬೇಗ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ನಿನ್ನ ಮಗಳು ಮಿಸ್ಸಿಂಗ್ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ. ಯಾಕೆ ಸಾಬ್, ಏನಾಯ್ತು? ಏನಾಯ್ತು, ಎಲ್ಲರ ಎದುರುಗಡೆ ಆದಿತ್ಯನ ನಾನೇ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದು ಅಂತೇಳಿ ಬೊಂಬಡ ಬಜಾಯಿಸ್ತಾ ಇದ್ದಾಳೆ. ಏನೋ ನಿನ್ನ ಮುಖ ನೋಡ್ಕೊಂಡು ಹಲ್ ಕಚ್ಕೊಂಡು ಸುಮ್ಮನಿದ್ದೀನಿ, ಇಲ್ದೇ ಇದ್ದಿದ್ರೆ ಸ್ಟೇಷನ್ಗೆ ತಕೊಂಡೋಗಿ ಲೇಡಿ ಪೊಲೀಸ್ ಕೈಲಿ ಬೆಂಡೆ ತೋಸ್ತಿದ್ದೆ. ಸಾಬ್, ಇದೊಂದ್ಸರ್ತಿ ಅವ್ರದ್ದು ತಪ್ಪು ಮಾಫ್ ಮಾಡ್ಬಿಡಿ, ಅವನು ತಲೆಯಲ್ಲಿ ಬುದ್ಧಿ ಇಲ್ಲ ಸಾವ್, ತಲೆಯಲ್ಲಿ ಬುದ್ಧಿ ಇಲ್ಲಿದ್ರೇನಂತೆ? ಕೊಬ್ಬಂತೂ ಬಹಳ ಇದೆ, ಅವಳು ಕೂಡ ಆಯ್ತಿನ ತರನ ಎಗರಾಡ್ತಾ ಇದ್ದಾಳೆ. ಅವಳಿಗೆ ಸರಿಯಾಗಿ ತಿದ್ದಿ ಬುದ್ಧಿ